ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ರೇಖಾ ಚಾನೆಲ್. ನಾನು ಇವಾಗ ಅಮ್ಮನ ಮನೇಲಿದ್ದೀನಿ. ಅಮ್ಮ ನೆಂಟರುಗಳಿಗೆ ಊಟಕ್ಕೆ ಕೇಳಿದ್ದಾರೆ. ಹೊಸ ಮದುವೆ ಗಂಡು ಹೆಣ್ಣಿಗೆ ಊಟಕ್ಕೆ ಕೇಳಿರಲಿಲ್ಲ ತುಂಬ ದಿನದಿಂದ. ನಾನು ಬಂದಿದ್ದೆ ಅಂತ ಇದೇ ಟೈಮ್ಗೆ ಅವ್ರಿಗೂ ಸಹ ಊಟಕ್ಕೆ ಕೇಳಿದ್ದಾರೆ. ಇಬ್ಬರು ಅತ್ತೆ ಮಕ್ಕಳದು ಮತ್ತು ಒಬ್ಬರು ಆಂಟಿ ಮಗಂದು ಮೂರು ಜನದ ಮದುವೆ ಆಯಿತು. ಮೂರು ಜನದ್ದು ನಾನು ಮಿಸ್ ಆಗಿದ್ದೆ. ಒಬ್ಬ ಅತ್ತೆ ಮಗ ವಿನೋದ್ ಅಂತ, ಅವ್ನು ಬಂದಿಲ್ಲ, ಅವನಿಗೆ ರಜಾ ಕೊಟ್ಟಿಲ್ಲಂತೆ. ವೈಟ್ ಕಲರ್ ಶರ್ಟ್ ಹಾಕಿರೋನು ನಮ್ಮ ಆಂಟಿ ಮಗನು ಮಧು ಅಂತ, ಮತ್ತು ಬ್ಲ್ಯಾಕ್ ಕಲರ್ ಶರ್ಟ್ ಹಾಕಿರೋನು ವೇಣು ಅಂತ ನಮ್ಮ ಅತ್ತೆ ಮಗನು. ನಮ್ಮ ಅತ್ತೆನೂ ಅಲ್ಲಿ ನಿಂತಿದ್ದಾರೆ ನೋಡಿ. ನಮ್ಮ ಗೀತ ಅತ್ತೆ ಕೋವಿಡ್ ಇದ್ದಿದ್ದರಿಂದ ಸಿಂಗಾಪುರಿಂದ ಇಂಡಿಯಾಗೆ ಬರೋಕ್ಕೆ ಕಷ್ಟ ಆಯಿತು, ಅದರಿಂದ ಎಲ್ಲರ ಮದುವೆನೂ ಮಿಸ್ ಆಗಿದೆ. ಇವಾಗಾದರೂ ಅವ್ರು ಹೆಂಡ್ತಿದ್ದನ್ನು ಪರಿಚಯ ಮಾಡ್ಕೋಬೋದು. ನಮ್ಮ ವೇಣು ಮಿಸ್ಸಸ್ ಹೆಸರು ಇಂದು ಅಂತ, ನಮ್ಮ ಮಧು ಮಿಸ್ಸಸ್ ಹೆಸರು ಲಾವಣ್ಯ ಅಂತ, ಅವಳು ನನ್ನ ತಮ್ಮನ ಪಪ್ಪ ರಿತ್ವಿಕ ಅಂತ. ನಮ್ಮ ವೇಣು ನೋಡಿ ಅವ್ರ ವೈಫ್ದು ಟ್ಯಾಟು ಹಾಕ್ಸ್ಕೊಂಡಿದ್ದಾರೆ, ಇಂದು ಅವಳು ಹಾಕ್ಸ್ಕೊಂಡಿದ್ದಾಳೆ ನೋಡಿ ವೇಣು ಅಂತ. ಇವಾಗ ಹೊಸ ಜೋಡಿ, ಇನ್ನೊಂದು ಜೋಡಿ ಬರಬೇಕಿಂತ ಅವ್ರು ಬರಲಿಲ್ಲ, ಮಿಸ್ ಆಗಿದ್ದಾರೆ. ಮತ್ತೆ ಮಗ ಬರಬೇಕಿತ್ತು ಬಂದಿಲ್ಲ. ಬ್ಲ್ಯಾಕ್ ಕಲರ್ ಚೂಡಿದಾರ್ ಹಾಕಿರೋರು ನನ್ನ ತಮ್ಮನ ಹೆಂಡತಿ. ನನ್ನ ತಮ್ಮನ ಹೆಂಡತಿ ಅವರು ವಿಡಿಯೋ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಎಲ್ಲ ಟೀ ಕೊಟ್ಬಿಟ್ಟು. ತಮ್ಮ ಹೊಸದಾಗಿ ಒಂದು ಸೆಲ್ಫಿ ಸ್ಟಿಕ್ಸ್ ಕೊಡ್ತಾ ಇದ್ದಾನೆ, ಇವಾಗ ಅದರಿಂದನೇ ವಿಡಿಯೋ ಮಾಡ್ತೀನಿ ನೆಕ್ಸ್ಟ್. ಅವರು ನಮ್ಮ ಆಂಟಿ, ನಮ್ಮಮ್ಮನ ತಂಗಿ, ಇನ್ನೊಬ್ಬ ತಂಗಿ ಇದ್ದಾರೆ, ಆಮೇಲೆ ಬರ್ತಾರೆ ನಿಧಾನಕ್ಕೆ ಮಗ. ಇವ್ರು ನಮ್ಮ ಅತ್ತೆ ಅವಾಗಲೇ ಹೇಳಿದ್ನಲ್ಲ, ಅವರು ಗೀತಾತ್ತೆ. ಉಯ್ಯಾಲೆ ತೂಗ್ತಾ ಇರೋರು ನಮ್ಮ ಕೋಮ್ಲಾ ಅತ್ತೆ, ಅವ್ರ ಮಗಳನ್ನೇ ನನ್ನ ತಮ್ಮನಿಗೆ ಕೊಟ್ಟಿರೋದು. ಅವ್ರು ನಮ್ಮ ತಂದೆ, ಅವ್ರ ತಂಗಿ. ಈ ಕಡೆ ಕೂತಿರೋರು ನಮ್ಮ ಅಪ್ಪಾಜಿ ಮತ್ತು ನಮ್ಮ ಚಿಕ್ಕಪ್ಪ. ಇವರು ನಮ್ಮ ಅಪ್ಪಾಜಿಗೆ ಇನ್ನೊಬ್ಬರು ತಂಗಿ. ನಮ್ಮ ಅಪ್ಪಾಜಿಗೆ ನಾಲ್ಕು ಜನ ಇದ್ದಾರೆ. ಇವರು ಮಂಗಳತ್ತೆ, ನಮ್ಮಮ್ಮನಿಗೆ ಅಡುಗೆ ಮಾಡೋದಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. ಎಲ್ಲರೂ ಊಟಕ್ಕೆ ಕರೆದಿರೋದ್ರಿಂದ ಮಟನ್ನು ಚಿಕನ್ನು ಫಿಶ್ ಎಲ್ಲ ತರಿಸಿದ್ದಾರೆ. ಇವರು ನಮ್ಮಮ್ಮ, ಈರುಳ್ಳಿ ಕಟ್ ಮಾಡ್ತಾ ಇದ್ದಾರೆ. ಫಿಶ್ ಇದೆ ತೋರಿಸ್ತೀನಿ, ಎಲ್ಲ ಫಿಶ್. ಗೊತ್ತಲ್ಲ, ನಾನು ತಮ್ಮನ ಹೆಂಡತಿ ನೋಡಿರ್ತೀರ ನನ್ನ ವಿಡಿಯೋಸ್ನಲ್ಲಿ. ಮತ್ತೆ ಚಿಕನ್ ಮಟನ್ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ. ಇವತ್ತು ಅಪರೂಪಕ್ಕೇನ ಕೆಲಸ ಮಾಡ್ತಾವ್ರ. ನೆಂಟರುಗಳು ಬಂದವ್ರೆ ಅಂತನೂ ಏನೋ ಗೊತ್ತಿಲ್ಲ. ನಮ್ಮ ಆಂಟಿ ನಮ್ಮ ಅತ್ತೆ ಎಲ್ಲ ಮಸಾಲೆಗೆ ರುಬ್ಬಕ್ಕೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾರೆ. ನಮ್ಮ ಗೀತಾ ಅತ್ತ ಒಬ್ಬರಿದ್ರೆ ಸಾಕು, ಎಷ್ಟು ಜನ ಇದ್ದರೂ ಫಾಸ್ಟಾಗಿ ಅಡುಗೆ ಮಾಡಿ ಮುಗಿಸ್ಬಿಡ್ತಾರೆ. ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ದೊಡ್ಡವ್ರನ್ನೆಲ್ಲ ಅಡುಗೆ ಮಾಡೋಕ್ಕೆ ಬಿಟ್ಬಿಟ್ಟು ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮಧುಸೂದನ್ ಅವರು ಮಿಸ್ಸಸ್ಸು, ಮತ್ತು ನಮ್ಮ ವೇಣು ಅವ್ರ ಮಿಸ್ಸಸ್ಸು, ಮತ್ತು ನಾನು, ನಾವು ಐದು ಜನ ಹೋಗ್ತಾ ಇದ್ದೀವಿ. ಇನ್ನೆಲ್ಲ ಮನೇಲೇ ಇದ್ದಾರೆ. ನನ್ನ ತಮ್ಮನ ಕರೆದ್ವಿ, ಅವನ್ನೆಲ್ಲೋ ಹೋಗ್ಬೇಕು ಅಂದ. ನನ್ನ ತಮ್ಮನ ಹೆಂಡತಿ ಮಧುಶ್ರೀ ಅವಳನ್ನ ಕರೆದ್ವಿ, ಮನೇಲಿ ಕೆಲಸ ಇದೆ ಬರಲ್ಲ ಅಂದ್ಲು. ನೋಡಿ ಇದು ನಮ್ಮ ಮನೆ ಹೊರಗಡೆಯಿಂದ. ನಾವು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದೀವಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಾವು ಟೆಂಪಲ್ ಎಲ್ಲ ನೋಡಿಕೊಂಡು ವಾಪಸ್ಸು ನಮ್ಮ ಅತ್ತೆ ಮಗಳ ಮನೆ ನಮ್ಮ ಮನೆ ಹತ್ರನೇ ಇದೆ, ಜೊತೆಯಲ್ಲಿ ಅವಳನ್ನೂ ಕರ್ಕೊಂಡು ಹೊಟ್ಟೋಗೋಣ ಅಂತ ಇವಾಗ ಅವ್ರ ಮನೆಗೆ ಬಂದಿದ್ದೀವಿ. ಇದು ನಮ್ಮ ಅತ್ತೆ ಮಗಳು ಮಮತಾ, ಅವ್ರ ಮನೆ. ಇಲ್ಲಿ ಕೂತಿರೋರು ನಮ್ಮ ಮೂರ್ತಿ ಮಾವ,
ನಮ್ಮಮ್ಮನಿಗೆ ಅಣ್ಣ ಆಗಬೇಕು. ಪಕ್ಕದಲ್ಲಿ ಕೂತಿರೋನು ಶ್ರೇಯಸ್ಸು, ನಮ್ಮ ಅಮ್ಮನ ಮಗನು. ನಮ್ಮ ಅಮ್ಮ ಬಂದ ತಕ್ಷಣ ಚಿಪ್ಸು ಜ್ಯೂಸ್ ಎಲ್ಲ ಕೊಟ್ಟರು. ಕೊಟ್ಬಿಟ್ಟು ಅಡುಗೆ ಮನೆಗೆ ತಿರ್ಗಾ ಹೋಗಿ ಸೇರ್ಕೊಂಡಿದ್ದಾಳೆ. ಇವಾಗ ನೋಡೋಣ ಒಳಗಡೆ ಹೋಗಿ ಏನು ಮಾಡ್ತಿದ್ದಾಳೆ ಅಂತ. ಇವ್ರ ಮನೆಯಿಂದ ಹೋಗಿ ನಮ್ಮ ಮನೇಲಿ ನಾನ್ ವೆಜ್ ಊಟ ಮಾಡಬೇಕು. ಇಲ್ಲಿ ಇವಳು ಬಜ್ಜಿ ಮಾಡೋದಕ್ಕೆ ಹಿಟ್ಟನ್ನ ಕಲಿಸ್ತಾ ಇದ್ದಾಳೆ. ನಾನ್ ವೆಜ್ ಬಿಟ್ಬೋಣ ತಿನ್ಬೇಕಾ? ನಮ್ಮ ಅಮ್ಮ ಹೀರೆಕಾಯಿ ಮತ್ತೆ ಈರುಳ್ಳಿಯಿಂದ ಬಜ್ಜಿ ಮಾಡ್ತಿದ್ದಾಳೆ. ಒಂದು ರೌಂಡು ನೋಡ್ಕೊಂಡು ಬನ್ನಿ, ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿ. ಎಲ್ಲರೂ ಒಂದೊಂದು ಎರಡು ತಿನ್ಕೊಂಡು ಆಮೇಲೆ ನಮ್ಮನೆ ಗೋದ್ವಿ. ಮೇಲ್ಗಡೆಗೆ ಉಪ್ಪು ಮತ್ತು ಚಿಲ್ಲಿ ಪೌಡರ್ನ ಉದುರಿಸ್ತಾ ಇದ್ದಾಳೆ. ನಮ್ಮ ಮನೆಗೆ ಬಂದ್ವಿ. ನಮ್ಮ ಮನೇಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ಚಿಕನ್ ಬಿರಿಯಾನಿ ಮಾಡಿದ್ದಾರೆ. ಫಿಸ್ಕೆಲ್ಲ ಮಸಾಲೆ ಹಾಕಿಟ್ಟಿದ್ದಾರೆ. ನಮ್ಮಮ್ಮ ಈ ಕಡೆ ಸೈಡ್ ಸುಡ್ತಾ ಇದ್ದಾರೆ. ಇದು ಬಂದು ಚಿಕನ್ ಕರಿ, ಮಟನ್ ಚಾಪ್ಸ್, ಇದು ಫಿಶ್ ಸಾಂಬಾರು, ಎಗ್ಗು. ಎಲ್ಲ ಅಡುಗೆನೂ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಇವಾಗ ಎಲ್ಲರೂ ಊಟ ಮಾಡೋಕ್ಕೆ ಕೂತ್ಕೊಂಡಿದ್ದಾರೆ. ಪಕ್ಕ ಕುತ್ಕೊಂಡಿರೋರು ಅವ್ರ ಹಸ್ಬೆಂಡು, ಅವ್ರ ಹೆಸರು ತಿಲಕ್ ಅಂತ. ಇವಾಗ ಕೊನೆದಾಗಿ ನಾನು ನಮ್ಮಮ್ಮ ಊಟ ಮಾಡ್ತಾ ಇದ್ದೀವಿ. ಎಲ್ಲರದು ಊಟ ಆದಮೇಲೆ ಎಲೆ ಅಡ್ಕೊ ಹಾಕುತ್ತಾ ಇದ್ದೀವಿ. ಇವಾಗ ನಾನು ಜಾಸ್ತಿ ಹಾಕೊಳ್ಳಲ್ಲ, ಯಾವಾಗಾದರೂ ಒಬ್ಬರೊಬ್ಬಕ್ಕೆ ಹಿಂಗೆ ಹಾಕೋತೀನಿ ಅಷ್ಟೇ. ರೀತಿಯಿಂದ ನೋಡಿ ಆಟ ಆಡ್ಕೋತಾ ಇದ್ದಾರೆ. ನಾವೆಲ್ಲ ಇಲ್ಲಿ ಮಾತಾಡ್ಕೊಂಡು ಕೂತಿದ್ದೀವಿ. ದೊಡ್ಡವರೆಲ್ಲ ಒಂದು ಗ್ರೂಪ್ ಮಾತಾಡ್ತಿದ್ದಾರೆ, ನಾವು ಈ ಕಡೆ ಸೈಡ್ ನಾವೆಲ್ಲ ಒಂದು ಕಡೆ ಕೂತ್ಕೊಂಡು ಮಾತಾಡ್ತಿದ್ದೀವಿ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತಲೇ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ.